ಸ್ವಾಗತ ಪ್ರೀತಿಯ ವಿದ್ಯಾರ್ಥಿಗಳೇ. ತರಗತಿ ಎರಡು ವಿಷಯ ಕನ್ನಡ. ಇಂದು ನಾವು ಗುಣಿತಾಕ್ಷರದ ಮುಂದುವರೆದ ಭಾಗವಾಗಿರ್ತಕ್ಕಂತಹ ದ ಮತ್ತೆ ಧ ಎರಡರ ಗುಣಿತಾಕ್ಷರವನ್ನ ಯಾವ ರೀತಿ ಬರೆಯುವುದು ಮತ್ತು ಓದುವುದು ಎಂಬುದನ್ನ ತಿಳಿದುಕೊಳ್ಳೋಣ. ಶುರು ಮಾಡೋಣ. ದ ಎಂಬ ವ್ಯಂಜನಕ್ಕೆ ಅ ಎಂಬ ಸ್ವರ ಸೇರಿ ದ ತಲೆ ಕಟ್ಟು ದ ಎಂಬ ಗುಣಿತಾಕ್ಷರ ಉಂಟಾಗುತ್ತದೆ. ದ ತಲೆ ಕಟ್ಟು ದ. ದ ಎಂಬ ವ್ಯಂಜನಕ್ಕೆ ಆ ಎಂಬ ಸ್ವರ ಸೇರಿ ದ ತಲೆ ಕಟ್ಟು ದೀಗ ದ. ದ ಎಂಬ ವ್ಯಂಜನಕ್ಕೆ ಈ ಎಂಬ ಸ್ವರ ಸೇರಿ ದ ಗುಡಿಸಿ ದಿ. ದ ಎಂಬ ವ್ಯಂಜನಕ್ಕೆ ಈ ಎಂಬ ಸ್ವರ ಸೇರಿ ದ ಗುಡಿಸಿ ದೀಗ ದಿ. ದ ಎಂಬ ವ್ಯಂಜನಕ್ಕೆ ಊ ಎಂಬ ಸ್ವರ ಸೇರಿ ದ ಕೊಂಬು ದು. ದ ಕೊಂಬು ದು. ದ ಎಂಬ ವ್ಯಂಜನಕ್ಕೆ ಊ ಎಂಬ ಸ್ವರ ಸೇರಿ ದ ಕೊಂಬ ದೀರ್ಘ ದು. ದ ಕೊಂಬ ದೀರ್ಘ ದು. ದ ಎಂಬ ವ್ಯಂಜನಕ್ಕೆ ರು ಎಂಬ ಸ್ವರ ಸೇರಿ ದಾಗೆ ಒಟ್ಟ ಸುಳಿ ದ್ರು. ದಾಗೆ ಒಟ್ಟ ಸುಳಿ ದ್ರು. ದ ಎಂಬ ವ್ಯಂಜನಕ್ಕೆ ಎ ಎಂಬ ಸ್ವರ ಸೇರಿ ದಾ ಏತ್ವ ದೇ. ದಾ ಏತ್ವ ದೇ. ದಾ ಏತ್ವ ದೇ. ದ ಎಂಬ ವ್ಯಂಜನಕ್ಕೆ ಎ ಎಂಬ ಸ್ವರ ಸೇರಿ ದಾಗೆ ಏತ್ವ ದೀರ್ಘ ದೇ. ದ ಎಂಬ ವ್ಯಂಜನಕ್ಕೆ ಐ ಎಂಬ ಸ್ವರ ಸೇರಿ ದಾಗೆ ಐತ್ವ ದೈ. ದಾ ಐತ್ವ ದೈ. ದ ಪ್ಲಸ್ ಓ ದಾ ಓತ್ವ ದೋ. ದಾ ಓತ್ವ ದೋ. ದ ಪ್ಲಸ್ ಓ ದಾಗೆ ಓತ್ವ ದೀರ್ಘ ದೋ. ದಾಗೆ ಓತ್ವ ದೀರ್ಘ ದೋ. ದ ಪ್ಲಸ್ ಔ ದಾಗ್ ಔತ್ವ ದೌ. ದಾಗ್ ಔತ್ವ ದೌ. ದ ಪ್ಲಸ್ ಆ ದಾಂಗ್ ದ ಪ್ಲಸ್ ಅಹ ದಾಗೆ ಎರಡು ಸೊನ್ನೆ ದಹ. ಈಗ ಇಲ್ಲಿ ಕಾಗುಣಿತವನ್ನು ಬರೀರಿ. ದ ದ ದಿ ದಿ ದು ದು ದ್ರು ದೇ ದೇ ದೈ ದೋ ದೋ ದೌ ದಂ ದಹ. ನೋಡಿ, ದ ತಲೆ ಕಟ್ಟು ದ. ದ ತಲೆ ಕಟ್ಟು ದೀರ್ಘ ದ. ದ ಗುಡಿಸಿ ದಿ. ದ ಗುಡಿಸಿ ದೀರ್ಘ ದಿ. ದ ಕೊಂಬುದು ದ ಕೊಂಬ ದೀರ್ಘ ದು. ದ ಕೊಟ್ರ ಸುಳಿದ್ರು ದ ಏತ್ವ ದೇ. ದಾಗೆ ಏತ್ವ ದೀರ್ಘ ದೇ. ದ ಐತ್ವ ದೈ. ದ ಓತ್ವ ದೋ. ದ ಓತ್ವ ದೀರ್ಘ ದೋ. ದ ಔತ್ವ ದೌ. ದಾಗೆ ಒಂದು ಸೊನ್ನೆ ದ. ದಾಗೆ ಎರಡು ಸೊನ್ನೆ ದಹ. ದ ದ ದಿ ದಿ ದು ದು ದ್ರು ದೇ ದೇ ದೈ ದೋ ದೋ ದೌ ದ ದ್ರಹ. ಇಲ್ಲಿ ನೋಡಿ, ಅ ಆ ಇ ಇ ಉ ಉ ರು ಎ ಎ ಐ ಓ ಓ ಔ ಅಂ ಅಹ. ಇದಿಷ್ಟು ದ ಕಾಗುಣಿತ. ಮುಂದಿನ ಕಾಗುಣಿತ ಧ. ಒತ್ತಿ ಹೇಳಬೇಕು ಧ. ಒತ್ತಿ ಹೇಳಬೇಕು ಧ. ಯಾವ ಕಾಗುಣಿತ? ಧ. ಧ ಪ್ಲಸ್ ಆ. ಧ ಎಂಬ ವ್ಯಂಜನಕ್ಕೆ ಆ ಎಂಬ ಸ್ವರ ಸೇರಿ ಧ ತಲೆ ಕಟ್ಟು ಧ. ಧ ಎಂಬ ವ್ಯಂಜನಕ್ಕೆ ಆ ಎಂಬ ಸ್ವರ ಸೇರಿ ಧ ತಲೆ ಕಟ್ಟು ದೀರ್ಘ ಧ.
ದ ಎಂಬ ವ್ಯಂಜನಕ್ಕೆ ಇ ಎಂಬ ಸ್ವರ ಸೇರಿ ಧ ಗುಣಿಸಿ ಧಿ. ದ ಎಂಬ ವ್ಯಂಜನಕ್ಕೆ ಇ ಎಂಬ ಸ್ವರ ಸೇರಿ ದ ಗುಣಿಸಿ ದೀಗ ಧಿ. ದ ಎಂಬ ವ್ಯಂಜನಕ್ಕೆ ಉ ಎಂಬ ಸ್ವರ ಸೇರಿ ಧ ಕೊಂಬು ಧು. ದ ಎಂಬ ವ್ಯಂಜನಕ್ಕೆ ಊ ಎಂಬ ಸ್ವರ ಸೇರಿ ಧ ಕೊಂಬ ದೀರ್ಘ ಧು. ಧು ಪ್ಲಸ್ ಲು ಹಾಗೆ ಒಟ್ಟ ಸುಳಿ ಧ್ರು ಹಾಗೆ ಒಟ್ಟ ಸುಳಿ ಧ್ರು. ಧು ಪ್ಲಸ್ ಎ ಧಾಗೆ ಏತ್ವಾ ಧೇ. ಧು ಪ್ಲಸ್ ಎ ಹಾಗೆ ಏತ್ವ ದೀರ್ಘ ಧೇ. ಧು ಪ್ಲಸ್ ಐ ಧಾಗ್ ಐತ್ವ ಧೈ ಧಾಗ್ ಐತ್ವ ಧೈ. ಧು ಪ್ಲಸ್ ಓ ಧಾಗೆ ಓತ್ವ ಧೋ. ಧು ಎಂಬ ವ್ಯಂಜನಕ್ಕೆ ಓ ಎಂಬ ಸ್ವರ ಸೇರಿ ಧಾಗೆ ಓತ್ವ ದೀರ್ಘ ದೋ. ಧ ಎಂಬ ವ್ಯಂಜನಕ್ಕೆ ಔ ಎಂಬ ಸ್ವರ ಸೇರಿ ದಾ ಔತ್ವ ಧೌ. ದ ಪ್ಲಸ್ ಆನ್ ದಾಗೆ ಒಂದು ಸೊನ್ನೆ ದಮ್ ಸಾರಿ ಸೆಕೆಂಡ್ ದಮ್. ಧ ಪ್ಲಸ್ ಆಹ ಧಾಗೆ ಎರಡು ಸೊನ್ನೆ ದಾಹ. ಧ ಧ ತಲೆಕಟ್ಟು ತಲೆಕಟ್ಟಿನ ದೀರ್ಘ ಗುಡಿಸಿ ಗುಡಿಸಿ ದೀರ್ಘ ಕೊಂಬು ಕೊಂಬಿ ಇಳಿ ಧ ಧ ದಿ ಧಿ ಧು ಧು ಧ್ರು ಒಟ್ಟ ಸುಳಿ ಏತ್ವಂ ಏತ್ವಂ ದೀರ್ಘ ಐತ್ವಂ ಓತ್ವಂ ಓತ್ವಂ ದೀರ್ಘ ಔತ್ವಂ ಧಂ ಧಃ. ಈಗ ಮತ್ತೊಮ್ಮೆ ನೋಡೋಣ. ದ ತಲೆಕಟ್ಟು ದ ಧ ತಲೆಕಟ್ಟಿನ ದೀರ್ಘ ಧ ಧ ಗುಡಿಸಿ ಧಿ ಧ ಗುಡಿಸಿನ ದೀರ್ಘ ಧಿ ಧ ಕೊಂಬು ಧು ಧ ಕೊಂಬ ದೀರ್ಘ ಧು ಧ ಒಟ್ಟ ಸುಳಿ ಧ್ರು ದ ಏತ್ವ ದೇ ಧ ಏತ್ವ ದೀರ್ಘ ದೇ ದ ಐತ್ವ ದೈ ದ ಓತ್ವ ಧೋ ಧ ಓತ್ವ ದೀರ್ಘ ದೋ ದ ಔತ್ವ ಧೌ ಧಾಗೆ ಒಂದು ಸೊನ್ನೆ ದಮ್ ಧಾಗೆ ಎರಡು ಸೊನ್ನೆ ದಹ. ಧ ಧ ಧಿ ಧಿ ಧು ಧ್ರು ಧ್ರು ಧೇ ಧೇ ಧೈ ಧೋ ಧೋ ಧೌ ಧ ದಹ. ಇದಿಷ್ಟು ದ ಮತ್ತೆ ಧ ಕಾಗುಣಿತಾಕ್ಷರ. ಇದನ್ನು ನಿಮ್ಮ ಕ್ಲಾಸ್ ಹತ್ರ ಬರೀರಿ. ಇದನ್ನು ಬಂದು ಪ್ರಾಕ್ಟೀಸ್ ಮಾಡಿ ಲರ್ನ್ ಮಾಡಿ. ಧನ್ಯವಾದಗಳು.